ಬಸ್ ನಿಲ್ದಾಣವನ್ನೇ ತಮ್ಮ ವಾಸಸ್ಥಾನವಾಗಿ ಮಾಡಿಕೊಂಡಿರುವ ಕೊರಗ ಕುಟುಂಬ ದೃಶ್ಯ ಮಾಧ್ಯಮಗಳ ವರದಿಯನ್ನು ನೋಡಿ ಎಚ್ಚೆತ್ತುಕೊಂಡ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಅವರ ವಾಸಸ್ಥಳವಾಗಿದ್ದ ಪುತ್ತೂರು ತಾಲೂಕಿನ ಸರ್ವೆಯಲ್ಲಿರುವ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದೆ ಮತ್ತು ಅವರಿಗೆ ಪುನರ್ವಸತಿ ಕಲ್ಪಿಸುವ ಭರವಸೆಯನ್ನು ನೀಡಿರುತ್ತಾರೆ. ಬುಟ್ಟಿಯನ್ನೇ ಹೆಣೆದು ಜೀವನದ ಬಂಡಿ ಎಳೆಯಬೇಕಾದ ಈ ಕುಟುಂಬಗಳಿಗೆ ಬೇರೆ ಕಡೆಯಲ್ಲಿ ಮನೆಯನ್ನು ನಿರ್ಮಿಸುವುದಾಗಲಿ ಬಾಡಿಗೆಗೆ ತೆಗೆಯುವುದು ಕೈಗೆಟಕದ ಮಾತು ಆಗಿದೆ. ಈ ನತದೃಷ್ಟರ ಕರುಣಾಜನಕ ಕಥೆಯನ್ನು ನೋಡಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸ್ಥಳೀಯ ಆಡಳಿತ ಇವರ ಬಗ್ಗೆ ಸ್ಪಂದಿಸಿದೆ. ಸಮಾಜ ಕಲ್ಯಾಣ ಇಲಾಖೆ ಗಿರಿಜನರ ನಿಧಿಯಿಂದ 1,25,000 ರೂಪಾಯಿಯನ್ನು ಬಿಡುಗಡೆ ಮಾಡಲು ಅನುಮೋದನೆ ಮಾಡಿರುತ್ತದೆ ಎಂದು ತಾಲೂಕು ಪಂಚಾಯತಿನ ಕಾರ್ಯನಿರ್ವಹಣಾ ಅಧಿಕಾರಿ ಜಯನಂದ ಪೂಜಾರಿ ತಿಳಿಸಿರುತ್ತಾರೆ. ಇಲ್ಲಿ ನೆಕ್ಕಿಲು ಎಂಬಲ್ಲಿ ಸರ್ವಗ್ರಾಮದ ನೆಕ್ಕಿಲು ಎಂಬಲ್ಲಿ ಅವರಿಗೆ ಕೊರಗರ ಕಾಲೋನಿ ಅಂತ ಉಂಟು. ಅವರಿಗೆ 4 ಸೈಟ್ ಉಂಟು. ಅದರಲ್ಲಿ ಇವರ ಎಲ್ಲರ ಹಕ್ಕುಪತ್ರಗಳು ಕಳೆದು ಹೋಗಿದ್ದಾವೆ. ಅವರಲ್ಲಿ ಅದರ ಒಂದು ಸರ್ವ ನಂಬರ್ ಮಾತ್ರ ನಮಗೆ ಸಿಕ್ಕಿದೆ ನಿನ್ನೆ. ಆ ಸರ್ವ ನಂಬರವನ್ನು ನಮ್ಮ ಇ ಒ ಸಾಹೇಬರೇ ಕೊಟ್ಟು ಆವಾಗಲೇ ತಹಸೀಲ್ದಾರಿಗೆ ಫೋನ್ ಮಾಡಿದೆವು. ಆವಾಗ ಅವರು ಇವರನ್ನು ಕಳಿಸಿ ನಾವು ಕೊಡ್ತೇವೆ ಅಂತ ಹೇಳಿದರು. ಅದರ ಬಗ್ಗೆ ನಿನ್ನೆ ಅವರು ಸ್ಕೆಚ್ ಮತ್ತು ಹಕ್ಕುಪತ್ರದ ಜೆರಾಕ್ಸ್ ಇದು ಸರ್ಟಿಫೈಡ್ ಕಾಪಿ ಅದನ್ನು ಕೊಟ್ಟಿದ್ದಾರೆ. ತಾತ್ಕಾಲಿಕವಾಗಿ ಇಲ್ಲಿ ನಮ್ಮ ಪಂಚಾಯತ್ ಇದು ಸೊಸೈಟಿ ಸಹಕಾರಿ ಸಂಘದ ನಾವು ಇದು ಶಾಖೆ ನಾವು ಪರ್ಚೇಸ್ ಮಾಡಿದ್ದು. ಇದರಲ್ಲಿ ಈಗ ತಾತ್ಕಾಲಿಕವಾಗಿ ಅವರನ್ನು ಮಳೆಗಾಲದ ಕಲಿಯೋಕೆ ಇಲ್ಲ, 15 ದಿವಸ ಒಳಗೆ ಇವರಿಗೆ ವ್ಯವಸ್ಥೆ ಆಗ್ತದೆ. ಈಗ 1,00,000 ರೂಪಾಯಿ ಇವರಿಗೆ ಮನೆಗಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಿಗ್ತದೆ ಅಂತ ಭರವಸೆ ಕೊಟ್ಟಿದ್ದಾರೆ. ಡಿ ಸಿ ಅವರಿಗೆ ಅದರ ಪ್ರಸ್ತಾವನವನ್ನು ಕಳಿಸ್ತೇನೆ ಅಂತ ಹೇಳಿದ್ದಾರೆ ಇ ಒ ಸಾಹೇಬರು. ಬಸ್ ನಿಲ್ದಾಣವನ್ನೇ ವಾಸಸ್ಥಾನವಾಗಿ ಮಾಡಿಕೊಂಡಿದ್ದ ಚನಿಯ ಇವರ ಮಡದಿ ಕಮಲ ಮತ್ತು ಮಗ ಅನ್ನು ಇವರಿಗೆ ಸರ್ಕಾರದ ವತಿಯಿಂದ 25 ಸೆಂಟ್ಸ್ ಜಾಗ 1983 ಪುತ್ತೂರಿನ ಸರ್ವೆ ಗ್ರಾಮದ ನೆಕ್ಕಿಲು ಎಂಬಲ್ಲಿ ಮಂಜೂರಾತಿಗೊಂಡಿತ್ತು ಮತ್ತು ಅದರಲ್ಲಿ ಒಂದು ಸಣ್ಣ ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದರು. ಕೆಲವು ವರ್ಷಗಳ ಹಿಂದೆ ಅವರ ಮನೆ ಮಳೆಗಾಲದಲ್ಲಿ ಕುಸಿದು ಬಿದ್ದು ಅವರು ಅದನ್ನು ತ್ಯಜಿಸಿ ಬೇರೆ ಕಡೆ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರು. ಇವರು ವಾಸಿಸುತ್ತಿದ್ದ ಗುಡಿಸಲು ಬೆಂಕಿಗೆ ಆಹುತಿಯಾಯಿತು. ಅದರ ಜೊತೆಗೆ ಇವರ ಹಕ್ಕುಪತ್ರಗಳು ನಾಶಗೊಂಡಿತ್ತು. ಇದರಿಂದಾಗಿ ಇಲಾಖೆಗಳಿಗೆ ಇವರಿಗೆ ಪುನರ್ವಸತಿ ಕಲ್ಪಿಸುವುದು ಅಸಾಧ್ಯವಾಗಿತ್ತು. ಆದರೆ ಮುಂಡೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ವಸಂತರವರು ಇದನ್ನು ಓದಿ ಸವಾಲಾಗಿ ತೆಗೆದುಕೊಂಡು ಅದರ ಜಾಡು ಹಿಡಿದು ನೆಕ್ಕಿಲಿನಲ್ಲಿ ಇರುವ ಇವರ ಕುಟುಂಬದ ಸದಸ್ಯರವರ ಹಕ್ಕುಪತ್ರದ ಸಂಖ್ಯೆ ಪರಿಶೀಲಿಸಿ ಅದರ ಮೂಲಕ ಇವರಿಗೆ ಹಕ್ಕುಪತ್ರವನ್ನು ಕಲ್ಪಿಸುವಲ್ಲಿ ಸಫಲರಾಗಿದ್ದರು ಮತ್ತು ಇವರಿಗೆ ತಾತ್ಕಾಲಿಕವಾಗಿ ತಂಗಲು ಹೊಸದಾಗಿ ನಿರ್ಮಾಣಗೊಳ್ಳುತ್ತಿರುವ ಸಹಕಾರಿ ಸಂಘದ ಶಾಖೆಯ ಕಟ್ಟಡದಲ್ಲಿ ಇವರಿಗೆ ಅನುವು ಮಾಡಿಕೊಟ್ಟಿರುತ್ತಾರೆ. ಜೊತೆಗೆ ಈ ಪರಿಸರದ ಸಂಘ ಸಂಸ್ಥೆಯವರು ಅವರಿಗೆ ಬೇಕಾದ ಪಾತ್ರೆ ಮತ್ತು ಅಕ್ಕಿ ಸಾಮಾನುಗಳನ್ನು ನೀಡಿರುತ್ತಾರೆ. ಕರ್ದದಲ್ಲ ಕೊರ್ಪರಿಗೇನ ಸರಕಾರದಿಂದ 25 ಸೆಂಟ್ಸ್ ಸ್ಥಳ ಮನೆಯನ್ನು ಮಂಜೂರಾತಿಯಾಯಿತು. ಆದರೆ ಈ ಕೊರಗ ಕುಟುಂಬದ ಬಲಹೀನತೆಯನ್ನು ದುರುಪಯೋಗಿಸಿಕೊಂಡ ಬಂಡವಾಳಶಾಹಿಗಳು ಇವರಿಗೆ ಅಲ್ಪ ಸ್ವಲ್ಪ ಹಣದ ಆಮಿಷವನ್ನು ತೋರಿಸಿ ಇವರಿಗೆ ಮಂಜೂರಾತಿ ಆದ ಸ್ಥಳಗಳಿಂದ ಕಲ್ಲುಗಳನ್ನು ಕಡಿದು ಮಾರಾಟ ಮಾಡಿ ಇಲ್ಲಿ ದೊಡ್ಡ ಕಂದಕಗಳನ್ನೇ ನಿರ್ಮಿಸಿದ್ದಾರೆ. ಸಂಬಂಧಪಟ್ಟವರು ಇದಕ್ಕೆ ಕಡಿವಾಣ ಹಾಕುವ ಕೆಲಸವನ್ನು ಮಾಡಬೇಕಾಗಿದೆ. ಒಂದು ಕಾಲದಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಮೂಲ ನಿವಾಸಿಗಳೆಂದೇ ಗುರುತಿಸಿಕೊಂಡಿರುವ ಕೊರಗ ಕುಟುಂಬ, ಆದರೆ ಇಂದು ಮಾತ್ರ ನಾನಾ ಕಾರಣಗಳಿಂದ ಇಂತಹ ಹಲವು ಕುಟುಂಬಗಳು ಇಂದಿಗೂ ತಲೆಯ ಮೇಲೊಂದು ಸೂರಿಲ್ಲದೆ ಬದುಕು ಸಾಗಿಸುತ್ತಿದೆ. ಸರಕಾರಗಳು ಈ ಪರಿಶಿಷ್ಟ ಪಂಗಡಗಳಿಗೆ ಸೇರಿದ ಕುಟುಂಬಗಳ ಅಭಿವೃದ್ಧಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದರು. ಇಂದಿಗೂ ಅವುಗಳು ಇಂಥ ನತದೃಷ್ಟರ ಪಾಲಿಗೆ ದೊರೆತಿರಲಿಲ್ಲ. ಆದರೆ ಪುತ್ತೂರು ತಾಲೂಕಿನ ಸರ್ವೆಯಲ್ಲಿರುವ ಬಸ್ ನಿಲ್ದಾಣವನ್ನೇ ತನ್ನ ನೆಲೆಯನ್ನಾಗಿ ಮಾಡಿಕೊಂಡಿರುವ ಈ ಕುಟುಂಬಕ್ಕೆ ಇನ್ನಾದರೂ ಸರ್ಕಾರದ ಸವಲತ್ತು ಸಿಗಲಿ ಎಂದು ಆಶಿಸುತ್ತಿದ್ದಾರೆ. ಅವರನ್ನೀಗ ನಮಗೆ ಗೊತ್ತಾದ ಕೂಡಲೇ ಅವರನ್ನು ಅಲ್ಲಿಂದ ನಾವು ಸ್ಥಳಾಂತರಿಸ್ತೇವೆ. ಮುಂಡೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಾವೆಲ್ಲ ಸೇರಿ ಅವರಿಗೆ ಅಲ್ಲಿ ಒಂದು ಸೊಸೈಟಿ ಕಟ್ಟಡಕ್ಕೆ ಸ್ಥಳಾಂತರಿಸಿರ್ತೇವೆ. ಮತ್ತು ಅವನಿಗೆ ಈಗಾಗಲೇ 25 ಸೆಂಟ್ಸ್ ಜಾಗ ಮುಂಡೂರು ಗ್ರಾಮದಲ್ಲಿದೆ, ನೆಕ್ಕಿಲ್ ಕಾಲೋನಿಯಲ್ಲಿ.
ಅದರ ಅದು 1983 ಅವನಿಗೆ ಸಾಗಲು ಚೀಟಿ ಮಂಜೂರಾಗಿರುತ್ತದೆ. ಈಗ ಅವನಿಗೆ ನಾವು ಹೊಸ ಮನೆ ಮಂಜೂರಾತಿಗಾಗಿ ಎಲ್ಲ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಕೊರಗರ ಅಭಿವೃದ್ಧಿ ಇದರಿಂದ ಅವನಿಗೆ ಒಂದು ಕಾಲು ಲಕ್ಷ ಒಂದು ಮನೆಗೆ ಮಂಜೂರಾತಿ ಇರುತ್ತದೆ. ಅದನ್ನು ನಾವು ಅವನಿಗೆ ಈಗ ಮಂಜೂರು ಮಾಡುವ ಬಗ್ಗೆ ಕ್ರಮ ತಗೊಳ್ಳಲಿಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಫೈಲನ್ನು ಕಳಿಸಿಕೊಡ್ತಾ ಇದ್ದೇವೆ.